ಕೊಟ್ಟಂತ ಬೇರೆ ಯಾಕಂತ ಕೇಳು ಇವಳಿಗೆ ಗುರುವಿನ ಬೆಳಸಾಕ ಬರ್ಲಾರ್ದಂಗಾಗೈತಿ ಆ ಶಕ್ತಿ ಇವಳಲ್ಲಿಲ್ಲ ಅದಕ್ಕೆ ಬಾಳ ಎಲ್ಲಿಗೆ ಬರಾಕತ್ತಾಳ ಅಂದ್ರ ಹೆಣ್ಣು ಹೆಚ್ಚು ಲೆಕ್ಕಕ್ಕೆ ಬರಾಕತ್ತಾಳ ಮಗಳು ಅವ ಸಾಬ್ ಮಾತಾಡ್ತಾನ ಯಾಕಂದ್ರ ಅಶೋಕ್ ಮಾಸ್ತರ್ ಸಾಬ್ ಮಾತಾಡ್ತಾನ ಯಾಕೆ ಸಾಬ್ ಮಾತಾಡ್ತಾನಂದ್ರ ನಿನ್ನಂತ ಅಜ್ಞಾನಿ ಜೋಡಿ ಗುದ್ದಾಡೋದು ಬೇಡ ಅಂತ ಸಾಬ್ ಮಾತಾಡ ನಿನಗೆ ನಾಣ ಬರೋಬರಿ ಹೌದು ಅದಕ್ಕೆ ಇದು ಮರಳು ಕುರಿ ಏನು ಮಾತಾಡ್ತಾ ಇದ್ದೀ ಗುರುವಿನ ಹೆಚ್ಚು ಮಾಡಿ ತೋರಿಸುತ್ತ ಅಗತ್ಯದಕ್ಕಿಲ್ಲ ಅದಕ್ಕೆ ಇವಳು ಜೋಗಾಪುರಕ್ಕೆ ತಿಮ್ಕೊಳಕ್ ಬಾಲ ಇಟ್ಕೊಂಡು ಹೊಕ್ಕಾಳ ಏನು ಮಾತಾಡ್ತಾನಪ್ಪ ಅಂದ್ರೆ ಇವ ಜೋಗಪ್ಪ ಆಗಿದ್ದು ಗಣವಾಗಂತ ಹೌದು ಹೇಳಣ ಸದಾವ್ ಕಾಲದಲ್ಲಿ ನೀವು ತಾಯಿ ಸೇವಾ ಮಾಡೋರು ಯಾರು ತಾಯಿನೇ ಗುರು ಅಂತ ಹೇಳಿ ಅದಲ್ಲ ಕಡ್ಲಿ ಮಟ್ಟಿ ಕಾಶಿಬಾಯಿ ದೇವ್ರ ಹೆಚ್ಚಿಗೆ ಯಾರಿಗೆ ಬರೋದು ಬರ್ತದಪ್ಪ ಅಂತಂದ್ರ ಸದಾವ್ ಕಾಲದಲ್ಲಿ ದೇವ್ರ ಧ್ಯಾನ ಮಾಡ್ತೀರ ನೀ ಎಲ್ಲವನ್ನ ಧ್ಯಾನ ನಿಮ್ಮವು ತಾಯಿದು ಅದು ನಿನಗ ಬರ್ತದ ಹೊರತು ನಾವು ಬೇಯವ್ರಿಗೆ ಎಲ್ಲರೂ ನಮ್ಮ ಮುಂದೆ ಸಹಿತ ಆಗೋದಕ್ಕೆ ನೋಡಿ ವಿಚಾರ ಮಾಡಿ ನೋಡಿ ನಾವು ಬೇರೆ ಅಂದ್ರೆ ಯಾಕೆ ನಮ್ಮ ಮಂದ್ಯ ಕಿಸಿ ಯಾಕೆ ಬರ್ತಾಳ ನಾವು ನಿಮ್ಮ ಮಗುನ ಬೇಯ್ಕೊಂತದೇವು ನೀನ ಕಾಲು ಹಿಡ್ಕೊಂತದಿ ನೀನ ಮುಂದೆ ಜೋಗಪ್ಪಾಗವ ನಾವಲ್ಲ ಆಕಿ ಬಸರಿ ಕಾಟಿ ನಿಂಗೆ ಏನು ಮಾತಾಡಿದಳಪ್ಪ ಅಂದ್ರ ಬುದ್ಧಿ ಹೇಳಕ್ಕೆ ಬಂದಾಳಪ್ಪ ನನಗ ಒಬ್ಬಾಕಿ ಅಂತ ನಮ್ಮ ರಂಗಣ್ಣ ಪದ ಹಾಡಿದ್ದ ನೀರ್ಲಿಕ್ಕೇರಿ ರಂಗಣ್ಣ ಹಾಡಿದ್ದ ಆಕಿ ಏನು ಭ್ರಾಂತಿ ಸೇರೈತೆ ಅಂದ್ರ ಏನೋ ಮಾಡ್ದವನ್ ಬಿಟ್ಟು ಹಣಿಗೆ ಹಾಕಿ ಬಂದಳಂತ ಮಾಡಿದವ ಇವ ನನಗೆ ಹಣಿಗೆ ಹಾಕಾಕೈತಾಳ ಮಗಳಿಗೆ ಮತ್ ಇನ್ನೊಂದಾಗಿಲ್ಲ ಅದ್ರಾಗ ಗಣಿ ಸಂಗವ್ವ ಅದೇನು ಮಾತಾಡ್ತಾಳ ಮಗಳಂದ್ರ ಯಮನೂರ್ ಮಾಸ್ತರ್ ಹೇಳ್ತಿ ಹಾಲು ಕುಡ್ದು ದೊಡ್ಡವಾಗ ಏನೇನ್ರಿ ತಾಯಿ ಹಾಲು ಕುಡ್ದಿಲ್ಲ ನೀವು ಅಂತ ಕೇಳ್ತಾನ ಕೇಳಿಲ್ಲ ವಿಷಯದ ಪ್ರಕಾರ ಮಾತಾಡುದು ಗಣಿ ಸಂಘವ ನಿನಗೆ ನಾನು ನಿಮ್ಮ ಅಕ್ಕಣ್ಣ ನನಗೆ ಮದ್ವಿ ಮಾಡಿ ಕೊಟ್ಟಿ ಕೇಳಪ್ಪ ಸ್ವಲ್ಪ ವಿಷಯ ಮದ್ವಿ ಮಾಡಿ ಕೊಟ್ಟಿ ಏನಂದಿ ಮಾಮ ನಮ್ಮ ಅಕ್ಕನ ಚಂದಾಗ ನೋಡ್ಕೊಂಡು ಹೋಗಂತ ನನ್ನ ಮನೆಗೆ ಹಚ್ಚಿ ಆಗ ನಾ ಏನು ಮಾಡಿದೆ ನಿಮ್ಮ ಅಕ್ಕನ ಜೋಡಿ ಸುಖದಿಂದ ಸಂಸಾರ ಮಾಡಿದೆ ಅಂದ್ರೆ ಹಾಲಿನ ಸಂಬಂಧ ಜಗಳ ಬಂತ ಈಗ ಅವಂಗ ನನಗ ಅಂದ್ರೆ ತಾಯಿ ಹಾಲು ಕುಡ್ದಿಲ್ಲ ನೀವ ಹೆಂಡತಿ ಹಾಲು ಕುಡ್ದಾನ ಅಂತ ಕೇಳ್ಯಾನ ಕೇಳಿದ್ದೇನೆ ತಪ್ಪಿಲ್ಲ ನೀ ಕೇಳಿದ್ದೆ ಬರೋಬ್ಬರಿ ಐತಿ ನಿಮ್ಮ ಅಕ್ಕನ ನೋಡಿ ಸಂಸಾರ ಮಾಡಿ ನಿಮ್ಮ ಅಕ್ಕನ ಹೊಟ್ಟಿಲೆ ಮಾಡಿದೆ ಕೆಲವೊಂದಿಂದಾಗ ಆದ್ರ ನಾ ಹುಟ್ಟಿದ ಮೇಲೆ ನಿಮ್ಮ ಅಕ್ಕಗೆ ಹಾಲು ಬಿದ್ದಾವು ಹೌದಲ್ರಿ ಈ ಗಣಿ ಸಂಘವ್ರ ಅಕ್ಕನ ಹೋಗಿ ನಾ ಮುಟ್ಟಿದ ಮೇಲೆ ಹಾಲು ಬಂದಾವ ಆಕೆಗೆ ಅದಕ್ಕೆ ಮೊದಲು ಹಾಲು ಹಿಂಡಿ ತೋರಿಸ್ಬೇಕಾದ್ರೆ ನೋಡು ನೀನು ತಿಂಡಿದ್ರ ಮಗಳ ನಾ ಮುಟ್ಟಿದ ಮೇಲೆ ಹಾಲು ಬಂದಾವು ಅದಕ್ಕಿಂತ ಮೊದಲು ಬಂದಿಲ್ಲ ಅಂದಾಗ ಅವು ಹಾಲು ಯಾರು ಆ ಹಾಲು ನಾ ತಂದೀನಿ ಆ ಹಾಲು ಯಾರು ತಂದಾರ ನಾ ತಂದೀನಿ ಗುಳಬಾಳ ಗೂಳಿ ತಂದೈತಿ ಯಾಕೆ ತಂದೈತಿ ಅಂದ್ರ ನಾ ಮುಟ್ಟಿದ ಮೇಲೆ ನಿಮ್ಮ ಅಕ್ಕಗೆ ಹಾಲು ಬಿದ್ದ ಹೊರತು ನಾ ಮುಟ್ಟಕ್ಕಿಂತ ಮೊದಲು ಬಿದ್ದಿಲ್ಲ ಅದಕ್ಕ ನಿಮ್ಮ ಅಕ್ಕನ ಮುಟ್ಟಿ ನಾನು ಹಾಲು ನಾ ಕುಡ್ದೀನಿ ಏನ್ರ ಮಾತಾಡ್ತೇನೆ ಮಳಿ ನಾ ತಂದಂತ ಹಾಲ ನನ್ನ ಹಾಲವು ನಾನು ಹಾಲು ನಾ ಕುಡ್ದೀನಿ ತಾಯಿ ಹಾಲು ಕುಡ್ದಿಲ್ಲ ಅಂತ ಹೇಳ್ತೀನಿ ನೋಡಿ ಇವತ್ತಿನ ಸ್ಟೇಜ್ನಾಗ ನಮ್ಮ ಕೊಗಟ್ನೂರ್ ಮಾಸ್ತರ್ ಏನ್ ಹೇಳ್ದ ನಮ್ಮ ಕಾಲಾಗ ನಾವು ಹೋಗಾರದೇವು ನೀನ್ ಹೆಂಗ ಆಡಿಸ್ಬೇಕದ ಅನ್ನೋದು ನಮಗ್ ಗೊತ್ತೈತೆ ಅಂತ ಹೇಳಿದ ಅವ ಹೇಳಿದ್ರಲ್ಲಿ ಅರ್ಥ ಐತಿ ದುಷ್ಟ ಸುಳ್ಳ ಮಗ ಇದ್ದ ರಾವಣಲ್ಲಿ ತಪ ಮಾಡಿ ಶಿವನಿ ಆಡ್ತಿ ಬೇಡಾಡಿ ಬ್ಯಾಲಿ ದುಷ್ಟ ಸುಳ್ಳ ಮಗ ಇದ್ದ ರಾವಣಲ್ಲಿ ತಪ ಮಾಡಿ ಶಿವನಿ ಆಡ್ತಿ ಬೇಡಾಡಿ ಬ್ಯಾಲಿ ಸುಳ್ಳ ಮಗ ಇದ್ದ ರಾವಣಲ್ಲಿ
ಸೊಕ್ಕಿಗೆ ಸುಳಿ ಮಗ ಬಂದಾನಲ್ಲಿ ಕಳ್ಕೊಂಡಾನ್ರಿ ತನ್ನ ಹತ್ತು ತಲೆ. ಸೊಕ್ಕಿಗೆ ಸುಳಿ ಮಗ ಬಂದಾನಲ್ಲಿ ಕಳ್ಕೊಂಡಾನ್ರಿ ತನ್ನ ಹತ್ತು ತಲೆ. ಕಳ್ಳಿಮಟ್ಟಿ ಕಾಶಿಬಾಯಿಗಳಿಗೆ ಸುಟ್ಟಿಲ್ಲ, ಆದ್ರ ನಾನು ಬಿಟ್ಟಿಲ್ಲ ಮಗಳು. ಕಾರ್ಕೂರ್ದಾಗ ವಾದ್ಯಾಡಿ ಹೇಳಿಕೆ ಮಗಳು ಒಣ ಡಾಂಬಿಕ ಭಕ್ತಿ ಮಾಡ್ತಾಳೆ, ನಡೆಯಂಗಿಲ್ಲ. ಬೇಕು ಜ್ಞಾನ ಬೇಕು ಮಾನವನಲ್ಲಿ. ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹ, ಅದಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳ ಲೇಸ ಅಂತ ಹೇಳ್ಯಾರ. ಈ ಅಜ್ಞಾನಿ ಸೊಡಿ ಗುದ್ದಾಡೋದು ಬೇಡ, ಮಳು ಕುರಿ ಐತಿ ಮೊದಲ. ಇದು ಜ್ಞಾನವಂತ ಟಗರ ಅಲ್ಲ, ಮಳು ಕುರಿ ಐತಿ. ಭಸ್ಮಾಸುರ ಭಕ್ತಿ ಮಾಡಲು ಭೂಮಿ ಮ್ಯಾಲೆ ಶಿವನಿಂದ ವರಗಳ ಪಡೆದಾಳ ಪ್ಯಾಲಿ. ಭಸ್ಮಾಸುರ ಭಕ್ತಿ ಮಾಡಿ ಭಸ್ಮಾಸುರ ಭಕ್ತಿ ಮಾಡಲು ಭೂಮಿ ಮ್ಯಾಲೆ ಶಿವನಿಂದ ವರಗಳ ಪಡೆದಾಳ ಪ್ಯಾಲಿ. ಭಸ್ಮಾಸುರ ಭಕ್ತಿ ಮಾಡಲು ಭೂಮಿ ಸಖಿಗೆ ಸುಳಿ ಮಗ ಬಂದಾನಲ್ಲಿ ಸುಟ್ಟುಕೊಂಡ ಸತ್ತಾನ್ರಿ ಧರುಣಿ ಮ್ಯಾಲಿ. ಸಖಿಗೆ ಸುಳಿ ಮಗ ಬಂದಾನಲ್ಲಿ ಸುಟ್ಟುಕೊಂಡ ಸತ್ತಾನೋ ಭೂಮಿ ಮ್ಯಾಲಿ. ಬೇಡದವ್ರಿಗೆ ಬೇಡದಿನ ಕೊಡುವಂತ ನಮ್ಮಪ್ಪ ಪರಮಾತ್ಮ ಬಹಳ ಶ್ರೇಷ್ಠದಾನ. ದೇವರು ಬಹಳ ದೊಡ್ಡ ಅವದಾನ. ರಾವಣ ಸೂಚಿ ಮೇಲೆ ನಿಂತು ತಪಸ್ಸರಿ ಮಾಡಿ ಪರಮಾತ್ಮ ನೋಡಿಸಿದಾಗ ನಿನಗೆ ಏನ್ ಬೇಕಪ್ಪ ಅಂತ ಪರಮಾತ್ಮ ಕೇಳಿದ. ಬೇಡದ ವರಗಳನ್ನು ಕೊಡ್ತೀನಿ ಅಂದಾಗ ರಾವಣ ಏನ್ ಕೇಳಿದ್ ಗೊತ್ತನ? ಪಾರ್ವತಿನಲ್ಲಿ ಕರ್ಕೊಂಡ್ ಬಂದಿದ್ದ ಪರಮಾತ್ಮ, ನೀನು ಹೇಳ್ತೀನಿ ನಾನು ಕೊಟ್ಟು ಬಿಡು ಅಂತ ಕೇಳಿದ. ನಿಷ್ಕಾಮ್ಯ ತುಂಬಿದಂತ ಭಗವಂತ ಏನ್ ಮಾಡ್ತಾನ? ಸ್ವತಃ ಪಾರ್ವತಿಯನ್ನು ತನ್ನ ಅಂತ್ಯಕ್ಕೆ ಇಟ್ಟುಕೊಂಡು ಮಾಯಿ ಬೆನ್ನಸ್ತಾನ. ಯಾರಿಗೆ? ರಾವಣಗ. ಅದಕ್ಕ ಜಗತ್ತಿನಲ್ಲಿ ದೇವರು ದೊಡ್ಡ ಅವದಾನ. ಮುಂದೆ ಸೀತಾದೇವಿಯಾಗಿ ಹುಟ್ಟಿ ಇವನು 10 ತೆರೆ ರುಂಡ ಕಡದಾರ. ಇವನು ಯಾರು ಕಡದ್ರು? ರಾಮ ಲಕ್ಷ್ಮಣ ಕಡದ್ರು. ಇವನು 10 ತೆರೆ. ಅದಕ್ಕೆ ನಮ್ಮಪ್ಪ ಪರಮಾತ್ಮ ಜಗತ್ತಿನೊಳಗೆ ಶ್ರೇಷ್ಠ ಅದಾನ. ಹಂಗ ಗುರು ಯಾವ ದೊಡ್ಡವೆಂದ್ರೆ ಹೇಳ್ತಾನ. ಅದನ್ನ ಈಗಲಾರ್ಕ ಮಗಳಿಗೆ ಸೀರೆ ಹಾಕ್ಬೇಕಾಗ ಹೋಗ್ಕಳ ಅಂದ್ರೆ ಹೆಣ್ಣು ಹೆಚ್ಚೋ ಗಂಡ ಹೆಚ್ಚೋ ಸಿದ್ಧಿಗೆ ಬರಾಕತ್ತಾಳ. ನೋಡು ಹ್ಯಾಂಗ ಮಾಡ್ಬೇಕು. ನಾಯಂದ ಸುಳಿ ಮಗ ನರಕದಲ್ಲಿ, ನೀ ಅಂದ ಹೋಗ್ತೀನಿ ಸ್ವರ್ಗದಲ್ಲಿ. ನಾಯಂದ ಸುಳಿ ಮಗ ನರಕದಲ್ಲಿ, ನೀ ಅಂದ್ರೆ ಹೋಗ್ತೀನಿ ಸ್ವರ್ಗದಲ್ಲಿ.